ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಗೊಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸತ್ಯ ಶ್ಯಾಮಲ ಜರಿ ವನ ಸಿರಿ ಮುರುಗರ್ಪಿತ ಸಹಸ್ರ ಗೌಗ ವಿಸ್ತರಣವಾದ ಈ ಗಾಂಧಾರ ದೇಶದ ಶತ ಸಹೋದರ ನಿಜ ಶಕುನಿ ಎಂಬ ನಾಮಾಂಕಿತನಾದ ನಾನು ನಿಷ್ಕರ್ಮ ನಿಷ್ಕೃವ ನಿರಣನಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರಾದ ನಾನು ಕುಟಿಲ ಕುಕ್ಷಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರ ಕ್ರೌರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚೂ ತಪ್ಪದೆ ಪಾಲಿಸಿ ಕಣ್ಣು ಭೂಮಂಡಲಾಧೀಶರಿದು ಬೀಗುತ್ತಿರ ಸೊಕ್ಕರಿಗಿಸುವೆನು ಸತ್ಯವೆಂದು ಪ್ರಮಾಣಿಸುತ್ತೇನೆ ಸತ್ಯವೆಂದು ಪ್ರಮಾಣಿಸುತ್ತೇನೆ ಸತ್ಯವೆಂದು ಪ್ರಮಾಣಿಸುತ್ತೇನೆ. ನಿಲ್ಲು ಶಕುನಿ ನಿಲ್ಲು. ಚಿಂತೆ ಏಕೆ ಸೌಬಲ ರಾಜ ಶಕುನಿ? ಅಂದು ನಿನ್ನ 99 ಮಂದಿ ಸಹೋದರರನ್ನು ಕನಿಕರವಿಲ್ಲದೆ ಕತ್ತರಿಸಿ ರಕ್ತದ ಮಡುವಿನಲ್ಲಿ ತೀಲಾಡಿಸಿ ನಿನ್ನ ಗಾಂಧಾರ ವಂಶವನ್ನೇ ನಿರ್ಮೂಲನ ಮಾಡಿದ ಆ ದುರ್ಯೋಧನ 99 ಮಂದಿ ಸಹೋದರರನ್ನು ಭಸ್ಮ ಮಾಡಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಮಡುವಿನಲ್ಲಿ ಮುಳುಗಿಸುತ್ತೇನೆ ಎಂದು ಅಂದು ನೀನು ನಿನ್ನ ಹತಭಾಗ್ಯ ಸಹೋದರರ ಮುಂದೆ ಈಗೈದ ಪ್ರತಿಜ್ಞೆ ಏನಾಯಿತು ನಿನ್ನ ಆರ್ಭಟ, ಏನಾಯಿತು ನಿನ್ನ ಛಲ? ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳಿಂದ ಹಲ್ಲಗಳಿದ್ದಿರುವ ಹದಮ ಮರುಳುಗಳೇ ಸದ್ದು ಏನೀ ಕುಕ್ಷಿ ಬಗೆವ ಕುಹಕ ಕಂಡಗದ ಕರ್ಕಶದ ಕೇಕೆ ಏಕೀ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ನೃತ್ಯ ಅಖಂಡ ಭರತ ಖಂಡಕ್ಕೆ ಈ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿಕತೆಯ ಪ್ರವೀಣ ಮಾಸ್ತರ್ಯದ ಮಹಾನ್ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆಯೋ ನಿಮ್ಮಗಳ ಸರಸ ಸಲ್ಲಾಪ ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತರಾದ ದುರ್ಮತ್ತ ದುರ್ಜಾತ ದುರ್ಯೋಧನೇ ಕೆಲವು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನ 99 ಮಂದಿ ಸಹೋದರರು ಹಾಗೂ ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ನೆನಪಿಸಿಕೊಂಡರೆ ಅಪ್ಪ ನನ್ನ ಗುಂಡಿಗೆಯೂ ಸಿಡಿಯುತ್ತಿದೆ, ಕೈಕಾಲುಗಳು ಕಂಪಿಸುತ್ತಿದೆ, ಸಹಸ್ರಾರು ಶೂಲಗಳು ಒಮ್ಮೆಲೆಗೆ ಎನ್ನೆದೆಯನ್ನು ನಾಟಿದಂತಾಗುತ್ತಿದೆ. ನರನಾಡಿಗಳಲ್ಲಿ ರಕ್ತ ಕುದಿಯುತ್ತಿದೆ. ಅಂದು ನೀನು ನನ್ನ ಹತಭಾಗ್ಯ ಸಹೋದರಿಗೆ ನೀಡುತ್ತಿದ್ದ ದಿನಕ್ಕೊಂದು ಹಿಡಿ ಅನ್ನ, ಒಂದು ಒಳೆಲೆ ನೀರು. ಆ ಹಿಡಿ ಅನ್ನ ಒಂದು ಒಳೆಲೆ ನೀರಿನಿಂದ ನಮ್ಮೆಲ್ಲರ ಕುಕ್ಷಿ ಬಾಧೆಗಳು ನೀಗುತ್ತಿರಲಿಲ್ಲ ದುರ್ಯೋಧನ. ನಮ್ಮೆಲ್ಲರ ಕುಕ್ಷಿ ಬಾಧೆಗಳು ನೀಗುತ್ತಿರಲಿಲ್ಲ.
ದುರ್ಯೋಧನ, ನನ್ನ ಸೋದರಿ ಗಾಂಧಾರ ದೇವಿಯು ಮಾನಸಿಕ ವೇದನೆಯಿಂದ ಕಣ್ಣಿದ್ದು ಕುರುಡಿಯಂತೆ ತನ್ನ ಪತಿಯನ್ನು ಅನುಚಿ ಅರಿಸಿ ನಡೆಯುವ ಮಹಾಮಾನವತಿ ಆದರ್ಶ ರೂಪವನ್ನು ಕಂಡು ನನ್ನ ಹೃದಯ ಕರಗಿ ನೀರಾಗಿ ಹೋಗಿತ್ತು. ಆದರೆ ಆದರೆ ಅಲ್ಲಿ ಕಣ್ಣುಗಳಿಗೆ ಕಂಗೊಳಿಸುವುದೆಲ್ಲ ಕಾರಾಗೃಹವಾಗಿ, ಕಿವಿಯಲ್ಲಿ ಕೇಳುವ ಕೂಗು ಕರ್ಕಶದ ಕಿಡಿಯಾಗಿ, ಕಾಲಿಟ್ಟರೆ ಜೀವ ನೆನೆದರೆ ಶತಜೀವಿಗಳ ಚಿತೆ ಉರಿಸುವ ಮಸನವಾಗಿ ಮಾಡಿದ ನಿನ್ನ ಕುರುಕುಲ ನಾಶ ಮಾಡುವ ಶಪಥವನ್ನು ಅಂದೇ ಮಾಡಿದನು. ದುರ್ಯೋಧನ, ಅಂದು ನನ್ನ ಸಹೋದರರು ದುರ್ಯೋಧನ ದುರ್ಯೋಧನ ಬಂಧುಗಳೆಂಬ ಮಮತೆಯೊಡನೆ ಇಡೀ ಗಾಂಧಾರ ಕುಲಕ್ಕೆ ಕಾಳ ರಕ್ಕಸನೆತ್ತಿ ನಿಂತ ನಿನ್ನ ವಿಕೃತ ರೂಪವನ್ನು ನಾನು ಇನ್ನೂ ಮರೆತಿಲ್ಲ. ಮಾನವ ಜನ್ಮಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಆ ರಾಕ್ಷಸರಿಗಿದ್ದಳು ಕೀಳಾಗಿ ವರ್ತಿಸಿದ ನಿನ್ನ ಕುರುಕುಲ ಶಪಥವನ್ನು ಮಾಡುವ ಶಪಥವನ್ನು ಅಂದೇ ಮಾಡಿದ. ದುರ್ಯೋಧನ, ನನ್ನ ಸೋದರಿ ಗಾಂಧಾರ ದೇವಿಯು ಮಾನಸಿಕ ವೇದನೆಯಿಂದ ಕಣ್ಣಿದ್ದು ಕುರುಡಿಯಂತೆ ತನ್ನ ಪತಿಯನ್ನು ಅನುಚಿ ಹರಿಸಿ ನಡೆಯುವ ಮಹಾಮಾನವತಿ ಆದರ್ಶ ರೂಪವನ್ನು ಕಂಡು ನನ್ನ ಹೃದಯ ಕರಗಿ ನೀರಾಗಿ ಹೋಗಿತ್ತು. ಆದರೆ ಅಲ್ಲಿ ಕಣ್ಣುಗಳಿಗೆ ಕಂಗೊಳಿಸುವುದೆಲ್ಲ ಕಾರಾಗೃಹವಾಗಿ, ಕಿವಿಯಲ್ಲಿ ಕೇಳುವ ಕೂಗು ಕರ್ಕಶದ ಕಿಡಿಯಾಗಿ, ಕಾಲಿಟ್ಟರೆ ಜೀವ ನೆನೆದರೆ ಶತಜೀವಿಗಳ ಚಿತೆ ಉರಿಸುವ ಮಸಲವಾಗಿ ಮಾಡಿದ ನಿನ್ನ ಕುರುಕುಲವನ್ನು ಒಡೆದು ಪಾರಾವಿ ಪುಡಿ ಮಾಡಿ ವೀರಲ್ಲಿ ಚೆಲ್ಲಾಡಲೆಂದು ನನ್ನನ್ನು ಉಳಿಸಿ ಮಾಡಿದರು ನನ್ನೊಡನಾಡಿ ಸಹೋದರರು. ನನ್ನನ್ನು ಉಳಿಸಿ ಮಾಡಿದರು ನನ್ನೊಡನಾಡಿ ಸಹೋದರರು. ಈ ನಾಡಿನ ಒಡೆಯ ತನ್ನ ಬಂಧು ಬಾಂಧವರನ್ನು ಹಗಲಿ ಹತ್ತು ಹಮ್ಮಲಿಸಿ ವಿಲ ಒದ್ದಾಡಿ ಸಾಯಲೆಂದು ಆ 100 ಜನ ತುತ್ತನ್ನು ನನಗುಣಿಸಿ ಅವರ ಸಹಶಕ್ತಿಗಳನ್ನೆಲ್ಲ ನನಗೆ ದಾರೆ ಇರುವುದು ಸೇರಿದ ದವಾಗ್ನಿಯಗಳೆಂಬ 100 ಹಾನಿಗಳಿಂದ ಶಕುನಿ ಎಂಬ ಹುನ್ನಾರವನ್ನಿಟ್ಟು ಒಬ್ಬೊಬ್ಬರಾಗಿ ಆತರಾದರು ದುರ್ಯೋಧನ. ಒಬ್ಬೊಬ್ಬರಾಗಿ ಆತರಾದರು. ದುರ್ಯೋಧನ ಅವರ ಮೃತದೇಹಗಳ ದಾರುಣ ದೃಶ್ಯವು ಈಗಲೂ ನನ್ನ ಸ್ಮೃತಿ ಬಲದಿಂದ ಅಚ್ಚಳಿದು ಉಳಿದು ನಿರಂತರ ಕಟುಕತನ ಬಲಭಾಗ್ಯ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದಿ ಕೃಶವಾಗಿರುವ ಈ ನನ್ನ ಶರೀರವನ್ನು ಒಮ್ಮೆಲೆಗೆ ಹಣುವಾಗಿ ಛಿದ್ರವಾಗಿ ತುಂಡಾಗಿ ಕತ್ತರಿಸಿ ನೋಡಿದರು. ಪ್ರತಿಯೊಂದು ಅಣುವಿನಲ್ಲೂ ಪ್ರತಿಕಾರಕ್ಕೆ ಪ್ರತಿಕಾರ, ಸೇರಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾಸ್ತರ್ಯದ ನುಡಿಗಳ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ದುರ್ಯೋಧನ, ನನ್ನಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ದುರ್ಯೋಧನ, ಇವು ದಾಳಗಳನ್ನು ತಿಳಿದೆಯಾ? ಅಲ್ಲ, ನನ್ನ ಜನ್ಮದಾತನನ್ನೊಳಗೊಂಡ ಜನ್ನನುಜರ ದೇಹದ ಮೂಳೆಗಳು
ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವ. ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವ. ಜನ್ಮದಾತನನ್ನೊಳಗೊಂಡ ಹೆಣ್ಣರುಜರ ದೇಹದ ಮೂಳೆಗಳು. ಜನ್ಮದಾತನನ್ನೊಳಗೊಂಡ ಹೆಣ್ಣನುಜರ ದೇಹದ ಮೂಳೆಗಳು. ಹನುಜರ ದೇಹದ ಮೂಳೆಗಳು. ಹನುಜರ ದೇಹದ ಮೂಳೆಗಳು. ಮೂಳೆಗಳು ಮೂಳೆಗಳು ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ. ನನ್ನ ತಂದೆ ತಮ್ಮಂದಿರ ಗೋಳು. ನನ್ನ ತಂದೆ ತಮ್ಮಂದಿರ ಗೋಳು. ಮುಂದೆ ನಿನ್ನ ಕುರುವಂಶವೇ ಹಾಳು. ನನ್ನ ತಂದೆ ತಮ್ಮಂದಿರ ಗೋಳು. ಮುಂದೆ ನಿನ್ನ ಕುರುವಂಶವೇ ಹಾಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಕೂಲ ಗೌರವನು ಕೇಳು. ನಾಳೆ ನಡೆಯುವ ಘೋರ ಕಾಳಗದಿ ಕೌರವನೆನಗಳ ಸಾಲು ಸಾಲು. ನಾಳೆ ನಡೆಯುವ ಘೋರ ಕಾಳಗದಿ ಕೌರವನೆನಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನಿಗೆ. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನಿಗೆ. ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿಂದ ಕೊಡೆಯನ್ನು ಮುರಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿಂದ ತೊಡೆಯನ್ನು ಮುರಿಸಿ. ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ. ದಾಳಗಳಲ್ಲವ ಮರುಳೆ ಇವುಗಳ ದಾಳಗಳಲ್ಲವೋ. ದಾಳಗಳಲ್ಲವ ಮರುಳೆ ಇವುಗಳ ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಹೆಣ್ಣನುಜರ ದೇಹದ ಮೂಳೆಗಳು. ಜನ್ಮದಾತನನ್ನೊಳಗೊಂಡ ಹೆಣ್ಣನುಜರ ದೇಹದ ಮೂಳೆಗಳು. ಹನುಜರ ದೇಹದ ಮೂಳೆಗಳು. ಹನುಜರ ದೇಹದ ಮೂಳೆಗಳು. ಮೂಳೆಗಳು ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ. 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 ದುಷ್ಟ ದುರ್ವಿಧಿಯ ಅಟ್ಟಾಸದಿಂದ ಮದೋನ್ಮತ್ತನಾಗಿ ಮೆಟ್ಟಿ ಮೇಲೆ ದುರ್ಯೋಧನೇ ಕೇಳು. ನನ್ನ ವಂಶ ಕ್ಷಯಕ್ಕೆ ಕಾರಣಕರ್ತನಾದ ಕೌರವ ಕುನ್ಯೇ ಕೇಳು. ಕರುಣೆ ತೋರಿದ ಈ ಸೋದರ ಮಾವನನ್ನೇ ಕೆಣಕಿ ಕಠೋರ ಹೃದಯನ್ನಾಗಿಸಿದ ಕುರುಕುಲ ಕೀಟವೇ ಕೇಳು. ನಾನು ಸಹ ನಿನ್ನಂತೆ ನನ್ನ 99 ಮಂದಿ ಸಹೋದರರು ಒಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಕಲ ಸಾಮಂತ ರಾಜರಿಂದ ಓಲೈಸಿಕೊಳ್ಳುತ್ತಾ ರತ್ನ ಖಚಿತವಾದ ದಿವ್ಯ ಸಿಂಹಾಸನ ಮೇಲೆ ಕುಳಿತು ವಿಜಯ ಸಾಮ್ರಾಟರಾಗಿ ಮೆರೆಯುವುದಾಗಿತ್ತು. ಸೋದರರೇ, ರಾಜ್ಯಭಾರ, ಸಿಂಹಾಸನ ವಿಜಯ ಸಾಮ್ರಾಟರಾಗಿ ಮೆರೆಯುವ ಸೌಬಲರಾಜ ಶಕುನಿ ಮಹಾರಾಜರಿಗೆ ಜಯವಾಗಲಿ. ಸೌಬಲರಾಜ ಶಕುನಿ ಮಹಾರಾಜರಿಗೆ ಜಯ
ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ದುರ್ಯೋಧನ ನಿನ್ನ ದುಷ್ಕೃತ್ಯದಿಂದ, ಸುಯೋಧನ ನಿನ್ನ ಮೋಸದಿಂದ, ಕೌರವೇಶ್ವರ ನಿನ್ನ ಕುತಂತ್ರದಿಂದ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು. ದುರ್ಯೋಧನ ಗಾಳಿಗೋಪುರವಾದವ. ಚಿಂತೆ ಇಲ್ಲ ಸುಖರಾಜ, ಚಿಂತೆ ಇಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಎಂಬಂತೆ ಗತಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗಿರುವುದು. ಅಂತೆ ನಾನು ನಿನ್ನನ್ನು ಸೇರಿ, ನಾನು ಸಹ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಆದರೆ ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ಆರೋಗ್ಯವನ್ನು ಅನುಸರಿಸಿ ನಿನ್ನನ್ನು ಹಡಿಹಡಿಗೂ ಅಡ್ಡ ದಾರಿಯಲ್ಲೇ ನಡೆಸುವೆನು ದುರ್ಯೋಧನ, ಅಡ್ಡ ದಾರಿಯಲ್ಲೇ ನಡೆಸುವೆನು. ಇನ್ನು ಮುಂದೆ ಸಮಯ ಸಂಜೀವಿನಿ ಎಂಬ ಹನ್ವರ್ತನಾಮವನ್ನು ಸಂಪಾದಿಸಿ ನಿನ್ನ 99 ಮಂದಿ ಕುರು ಸಹೋದರರೊಡನೆ ನಿನ್ನ ವಂಶ ನಿರ್ವಂಶ ಆಗುವ ನನ್ನ ಕಣ್ಣಾರ ಕಾಣದ ಬರುತ್ತದೆ. ಪಟಜ್ಯೂತ ವಿದ್ಯಾವಿಶಾರದ ಈ ಶಕುನಿಗೆ ಎಲ್ಲಿದೆಯೋ ಶಾಂತಿ, ಅದೆಲ್ಲಿಯದ ವಿಶ್ರಾಂತಿ. ಹಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ. ಅದೇ ನನ್ನ ಸಹೋದರರ ಅರ್ಥನಾದ ಹಡಬೇಡಿ ನನ್ನ ಹತಭಾಗ್ಯ ಸಹೋದರರೇ. ಹಡಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಹಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ,
ಹಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಸೋದರರೇ, ಸಮಯವ ಸಾಧಿಸಿ ಶತ್ರು ಸುಯೋಧನ ಸಮಯವ ಸಾಧಿಸಿ ಶತ್ರು ಸುಯೋಧನ ಶತ ಸೋದರರನ್ನು ಹತ ಮಾಡಿಸುವೆ. ಶತ ಸೋದರರನ್ನು ಹತ ಮಾಡಿಸುವೆ. ಹಳಬೇಡಿರೋ ಹತಭಾಗ್ಯ ಸೋದರರು, ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಕೆರಳಿಸಿ ಪಾಂಡವರ ಕೌರವ ಯೋಧರರ ಕೌರವ, ಕೆರಳಿಸಿ ಪಾಂಡವರ ಕೌರವ ಯೋಧರರ ಗುರುಕುಲದರ ಸರ ತುಂಡರಿಸದೆ ಬಿಡೆನ. ಗುರುಕುಲದರ ಸರ ತುಂಡರಿಸದೆ ಬಿಡೆನ. ಹಳಬೇಡಿರೋ ಎನ್ನ ಹತಭಾಗ್ಯ ಸೋದರರು, ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಸೋದರರೇ, ಸೋದರರೇ, ದುರ್ಯೋಧನ 99 ಮಂದಿ ಸಹೋದರ ಚಾಂಡ ಮುಂಡಗಳಿಂದ ಹರಿವ ರಕ್ತದಿಂದ ನಾರಕದಲ್ಲಿ ನಿಮ್ಮ ನಿರಾಂಜನ ಮಾಡಿಸುವನು. ನಾರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಂದಾಗುವ ಹಿಂಸೆಯು ಅತಿ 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 ಭಯಾನಕರಿಸುವುದು. ದುರ್ಯೋಧನ ಅತಿ ಭಯಾನಕರಿಸುವುದು. ದುರ್ಯೋಧನ ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟಿಸಿರು ಬಿಡುವುದರಿಂದ ಮಾಡಿ ನರಕ ನರಕ ನರಕದ ಮಾರ್ಗವನ್ನು ತೋರಿಸುವನು. ದುರ್ಯೋಧನ ನರಕದ ಮಾರ್ಗವನ್ನು ತೋರಿಸುವನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಕುನಿ ಅಲ್ಲವಯ್ಯ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವ ವರ್ಷದಲ್ಲಿ ಏನಯ್ಯ ಔಷಧ ಎಬ್ಬುಲಿಂತೆ ಆರ್ಭಟಿಸುತ್ತಿರುವೆ. ನಾನು ಮಾಡಿದ್ದ ಕಾರ್ಯವು ಯುದ್ಧವೇ ಶಕುನಿ. ಚಿಂತೆ ಹೇಗೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತವಾಗಿ ನಿನ್ನ ಸಹಾಯಕ್ಕಾಗಿ ಹೊರಟರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಈ ದುರ್ಯೋಧನು ಅಸಹಾಯಕ ಶೂರನು ತನ್ನೆರಡು ತೋಲ್ಬಳಗಳಿಂದ ಸಮಸ್ತ ಪಾಂಡವರ ಸೈನ್ಯವನ್ನು ಎದುರಿಸಬಲ್ಲೆ. ಆದರೆ ಮಾವ, ನಿನ್ನ ಮೇಲೆ ಅಭಿಮಾನದಿಂದ ನಾನವನ ಮಾತನ್ನು ನಿರಾಕರಿಸಿ ಬಿಟ್ಟೆ ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತುಗಳು ಪರಿಗ್ರಹವನ್ನು ಬಿಡಿಸಿ ಯೋಧನ.
ಸಹೋದರ. ಮಾವ, ದುರ್ಭಾಗ್ಯದಲ್ಲಿ ದುರಾತ್ಮಕರ ಪರಾಜಯಿಸಿರುವೆ. ಸಹೋದರ, ದುರ್ಭಾಗ್ಯದಲ್ಲಿ ದುರಾತ್ಮಕರ ಪರಾಜಯಿಸಿರುವೆ. ಅಖಂಡ ಪಡುವೆ ಮದಾಂಧ ಭೀಮನ. ಅಖಂಡ ಪಡುವೆ ಮದಾಂಧ ಭೀಮನ. ಬಂದು ಬೆಳೆದು ಚಂದ ಮಾಡಿ ಬಿಟ್ಟು ಬರುವೆನ. ಬಂದು ಬೆಳೆದು ಚಂದ ಮಾಡಿ ತೆಗೆದು ಬರುವೆನ. ದುರಾತ್ಮಕರ ಅಗ್ರಜ, ಕೃಷ್ಣನು ಹಸ್ತಿನಾಥ್ಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲ ರಾಜ ಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸಲಂತೆ. ಏನು ಸಹೋದರ, ಕೃಷ್ಣನು ಹಸ್ತಿನವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಏರ್ಪಡಿಸು. ಅಗ್ರಜ, ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅಗ್ರಜ ನಂದನೋ ದರಿದ್ರಾಂತ ವಿಪುರಂ ಸಂಧಿಸಲು ನನ್ನ ಕುಟೀರಕ್ಕೆ ಹೋಗಿರ್ಪಣೆ ಸೈಸಲೆ ಸದಳವು ಎನಗೆ. ಅಗ್ರಜ ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಕುಟೀರವನ್ನು ಆಶ್ರಯಿಸಿರುವನಂತೆ. ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತರ ಪರಾಧಿರನು. ವಿದುರನಂತ ಭಕ್ತರು ಆತನಿಗೆ ಮತ್ಯಾರಿರುವರು? ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು ತಮ್ಮ. ಚಿಂತಿಸಬೇಡ, ಹೋಗು, ಅತಿಥಿ ಸತ್ಕಾರಕ್ಕೆ ಏರ್ಪಡಿಸಿ. ಕುಲ ಛಲ ಒಳಗೊಳ್ಳೋದು ಹೇಗಿರುವಾಗ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು. ಮಾವ, ದುರಪರಾಧ ದ್ರೋಹಿಗಳ ಮನವನ್ನು ನಿರೀಕ್ಷಣ. ಮಾವ ದುರಪರಾಧ ದ್ರೋಹಿಗಳ ಮನವನ್ನು ನಿರೀಕ್ಷಣ. ಅತಂತ್ರ ಕೃಷ್ಣನ ಸವಿನುಡಿಗಳಿಗೆ ಸಮ್ಮತಿಸಿದ್ದೇ ಆದರೆ ನಮ್ಮಗಳ ನಾಶಕ್ಕೆ ನಾವೇ ಕಾರಣರಾಗುತ್ತೇವೆ. ಇದಕ್ಕೆ ಏನು ಹೇಳುವೆ ಮಾವ? ನಿಜ ದುಶ್ಯಾಸನ. ಏನೇ ಆಗಲಿ ಅಣ್ಣ, ಎಚ್ಚರಿಕೆಯಿಂದಿರಬೇಕಣ್ಣ, ಎಚ್ಚರಿಕೆಯಿಂದಿರಬೇಕು. ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಎಚ್ಚರಿಕೆ ಅಣ್ಣ, ಎಚ್ಚರಿಕೆ.
ಪರಾಕ್ರಮಶಾಲಿಯಾದ ನನ್ನ ಸಹೋದರ, ಒಮ್ಮೊಮ್ಮೆ ನಿನ್ನನ್ನು ಶಾಸನ ಮಾಡುವುದು ನನಗದು ಸಾಧ್ಯವೆನಿಸುವುದು. ನೋಡಿದಿರ ಮಾವ? ನೋಡಿದೆ. ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವನ್ನು ಮದಗಜಗಳೆಷ್ಟ ಇದ್ದರೂ ಈ ಸಿಂಹಕ್ಕೆ ಸರಿಸಾಟಿ ಆಗಬಲ್ಲದೆ? ಸಾಧ್ಯವೇ ಇಲ್ಲ. ಇರಲಿ ಮಾವ, ಈಗ ಕೃಷ್ಣನ ಸಂತಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ಇಲ್ಲಿ ಬಂದವನಲ್ಲ. ಹಾಗಿದ್ದರೆ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ವಿದುರನ ಮುರುಕುಲು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ತಾನೇ ಸಹಿಸುವೆ ಸುಯೋಧನ? ಹೇಗೆ ತಾನೇ ಸಹಿಸುವೆ? ಮಾವ, ಕೃಷ್ಣನಲ್ಲಿ ನಿನಗೆ ಏಕೆ ಇಷ್ಟೊಂದು ದ್ವೇಷ? ಕೃಷ್ಣನಲ್ಲಿ ದ್ವೇಷ? ಕೃಷ್ಣನು ಕಪಟಿ, ಮಾಯಾವಿ, ವಂಚಕಿ, ನಾರಿ ಚೋರ. ಅಲ್ಲದೆ ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರ ನಿರ್ಮೂಲನೆಗೆಂದೇ ಅವತರಿಸಿರುವನಯ್ಯ. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮುರುಳಾಗಿ ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಬೇಕು. ಕಂಸ, ಶಿಶುಪಾಲ, ಜರಾಸಂಧ ಇವರುಗಳು ನಿನಗೆಂತ ಮಿತ್ರರಾಗಿದ್ದರು. ಒಳ್ಳೆ ಮಿತ್ರರು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಹರಡು ಮರಡು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳರಿಸಿ ತಾನು ರಾಜ್ಯಭಾರ ಮಾಡಿದನು. ಸಹೋದರನನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕುರುರಾಜ. ಮಾವ, ಹಾಗಾದರೆ ಅಂದು ನನ್ನ ದ್ವಾರಕೆಗೆ ಕಳಿಸಿದಾದರೂ ಏತಕ್ಕೆ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯೋಧದ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೋ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಅದೇನು ಮಾವ ನಿನ್ನ ಉದ್ದೇಶ? ಕಾಲ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಇದರೊಡನೆ ಸುಲಭವಾಗಿ ಸರಸವಾಡಬಹುದಲ್ಲವೇ? ನಿಜ ಮಾವ. ಕೃಷ್ಣನಿಗಿಂತ ಆತನು ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆಯಾಗಿದೆ. ಒಂದು ವೇಳೆ ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಅಕ್ಷೋಣಿ ಸೈನ್ಯವೇ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಿಬಿಡಬಹುದಾಗಿತ್ತು. ಆದರೆ ಆ ಅರ್ಜುನನು ನಿನ್ನನ್ನು ಆ ಧರ್ಮ ಸಂಕಟದಿಂದ ಉದ್ಧಾರ ಮಾಡಿದನು ಕೌರವೇಶ್ವರ, ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳಿದಾಗೆ ವಂಚಕನಿರಬಹುದು. ಪಾಪ, ಆತನ ಮೇಲೆ ದ್ವೇಷದಿಂದ ಆ ಪಾಂಡವರು ನಿಲ್ಲಿಸಬೇಕಾಗುವುದಲ್ಲ. ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರಯ್ಯ ಆಗಿರಬಹುದು. ಒಂದು ವೇಳೆ ಶ್ರೀಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಪಡೆಯುವುದೆಂದರೇನು? ಕ್ಷೇತ್ರೀಯ ವೀರನಿಂದ ಹೊರಭಕ್ತಳಾದ ಕುರುಭೂಮಿ ರಾಜಲಕ್ಷ್ಮಿಯನು ಆ ಭಿಕ್ಷುಕರ ಯಾಚನೆ ತಿಳಿಯುವುದು ನಿನಗೆ ಉಚಿತವಾದ ಕಾರ್ಯವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುವುದೇ ಆದರೆ ಆ ರಣಕ್ಷೇತ್ರದಲ್ಲಿ ಸೇಡಿಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಕೈ ದೈನ್ಯರುತ್ತಿ ಏನೆಂದು ಮಾವ? ದೇಹಿ ದೇಹಿ ರಾಜ್ಯ ಕೊಡೆಯ ಎಂದು ರಾಜ ಯಾರು ಎದುರಿಸಬಲ್ಲವರು?
ಯಾರು ಎದುರಿಸಬಲ್ಲವರು ಈ ಛಲದಂತ ಮಲ್ಲನ ಯಾರು ಎದುರಿಸಬಲ್ಲವರು ಗಡಗಡ ನಡುಗಿಸಿ ಬ್ರಹ್ಮಾಂಡವನೇ ಗಡಗಡ ನಡುಗಿಸಿ ಬ್ರಹ್ಮಾಂಡವನೇ ಹೊರದಿ ಹಾಳುವೆ ಭರತ ತಂಡವ ಬರದಿ ಹಾಳುವೆ ಭರತ ತಂಡವ ಪದಮ ಭೀಮನ ಪದವನ್ನು ಮುರಿವೆ ಗಮನ ಪದಮ ಭೀಮನ ಪದವನ್ನು ಮುರಿವೆ ಯಾರು ಎದುರಿಸಬಲ್ಲವರು ಈ ಛಲದಂತ ಮಲ್ಲನ ಯಾರು ಅವನ್ಯಾರು ಎದುರಿಸಬಲ್ಲವರು ಸರಿಯಾಗಿ ಹೇಳಿದೆ ಸೋಬಲ ರಾಜ ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂದಿಮನಷ್ಟು ಜಾಗವನ್ನು ಕೊಡುವುದಿಲ್ಲ ಬಾರದು ಕೊಡ ಕೂಡ ಅಷ್ಟು ಮಾತ್ರವಲ್ಲ ದುರ್ಯೋಧನ ಬಾರಿಗೂ ಸಂಧಾನ ನೆಪದಿಂದ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು ಮಾವ ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಅದೇನು ಮಾವ ನೀನು ಸಲಹೆ? ದುರ್ಯೋಧನ, ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನ ಮತ್ತೆ ಏನೂ ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ನಡೆ ಸಾರ್ವಭೌಮ, ನಡೆ ನಡೆ. ನಿನ್ನ ಮರಣವು ನಿಶ್ಚಯ. ನಿನಗಲ್ಲಯ್ಯ, ಪಾಂಡವರಿಗೆ. ನಡೆ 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 ನಡೆ. ನನ್ನ ಸೇಡೆಂಬ ದಾವಾಗ್ನಿಗೆ ಆಹುತಿ ಆಗಲಿರುವ ಪತಂಗವೇ ನಡೆ. ಇದೀಗ ನಿನ್ನ ವಿನಾಶಕಾರಿ ಆರಂಭ. ಎಲ್ಲವೋ ದುರ್ಯೋಧನ, ಏನು ಹರಿಯದ ಕೋಮಲವಾಗಿದ್ದ ಈ ನಿನ್ನ ಸೋದರ ಮಾವನ ಹೃದಯದಲ್ಲಿ ದ್ವೇಷವೆಂಬ ವಿಷಜ್ವಾಲೆಯನ್ನು ಹೊತ್ತಿಸಿದೆ ಅಲ್ಲವೇ? ಅದು ಇಂದು ದಗನೆ ಹತ್ತಿ ಉರಿಯುತ್ತಿದೆ. ದುರ್ಯೋಧನ, ನಿನ್ನ ವಂಶ ನಿರ್ವಂಶ ಆಗುವ ತನಕ ಈ ಶಕುನಿಯ ರೋಷ ಹಾರದು. ಹಾರದು ಶಕುನಿಯ ರೋಷ, ಬೇರೂರದು ಕೌರವರ ಹಾರದು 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 ಶಕುನಿಯ ರೋಷ, ಬೇರೂರದು ಕೌರವರ ಮಣ್ಣಲ್ಲಿ ರಕ್ತವ ಹರಿಸಿ ಅದರ ಕಣ್ಣಲ್ಲಿ ನೀರನ್ನು ಬರಿಸುವೆನಾ. ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಬರಿಸುವೆನಾ. ಎಬ್ಬಿಸಿ ಕೂರು ಪಾಂಡವರ, ಮೇಲೆಬ್ಬಿಸಿ ಕೂರು ಪಾಂಡವರ, ತಲೆ ಹಾರಿಸುವೆನು ನಾ ಕೌರವರ. ಕೌರವೇಶ್ವರ, ಹಾರದು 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 ಶಕುನಿಯ ರೋಷ, ಬೇರೂರದು ಕೌರವರ. ಹಾರಿಸಿ ಕಲಹ ಪತಾಕೆ, ಅದರೊಳು ಕೂರಿಸಿ ದೇಶ ಸಲಾಕೆ. ಹಾರಿಸಿ
ಕಾಲ ಕಪತಾಕೆ ಅದರೊಳು ತೂರಿಸಿ ದೇಶ ಸಲಾಗೆ ಕೂಡಿಸಿ ಕುರು ಪಾಂಡವರ ಜೊತೆಗೂಡಿಸಿ ಕುರು ಪಾಂಡವರ ನಾ ಹಟ್ಟುವೆ ಯಮನಿಗೆ ಕೌರವರ ಕೌರವೇಶ್ವರ ಹಾರದು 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 ಶಕುನಿಯ ರೋಷ ಬೇರೂರದು ಕೌರವರಂಶ ಹಾರದು ಶಕುನಿಯ ರೋಷ ಬೇರೂರದು ಕೌರವರಂಶ ಬೇರೂರದು ಕೌರವರಂಶ ಬೇರೂರದು ಕೌರವರ ವಂಶ. ಕೆಲವು ಮೂರ್ಖ ಕೌರವ ಶಕುನಿ ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೇನು ಬರಡೆ ಹೇಳುವೆನು ಕೇಳು. ಶಾ ಎಂದರೆ ಶತಶತ್ರುಗಳನ್ನು ನಿನ್ನನ್ನು ಹಾಗೂ ನಿನ್ನ ಕುರುಕುಲವನ್ನು, ಕು ಎಂದರೆ ಕುಯುಕ್ತಿ ಎಂಬ ಕುತಂತ್ರದಿಂದ, ನೀ ಎಂದರೆ ನಿರ್ನಾಮ. ಈ ಶಕುನಿಂದ ಕುರುಕುರ ನಿರ್ನಾಮ. ಕೆಲವು ದುರ್ಯೋಧನ ಯಾವನನ್ನ ಗಾಂಧಾರ ವಂಶವನ್ನು ನಿರ್ಮೂಲನೆ ಮಾಡಿ ಉತ್ತುಂಗದ ಶಿಖರದೆತ್ತರಕ್ಕೇರಿ ಮೇಲಿದ್ದಿರುವ ನಿನ್ನ ಕುರುವಂಶ ನಿರ್ವಂಶ, ಯಾವನನ್ನ ರಾಜ್ಯವನ್ನು ನಾಶಗೈದು ಮೋಸದ ಮಹಾಸಂಸ್ಥಾನವನ್ನಾಗಿ ಮಾಡಿಸಿದ ನಿನ್ನ ವಂಶ, ನಿನ್ನ ಹಸ್ತಿನಾವತಿ ಅರಮನೆ ಶೂನ್ಯ. ನಿನ್ನ ಹಸ್ತಿನಾವತಿ ಅರಮನೆಯ ಮಹಾದ್ವಾರದಿಂದ ಕುರುಕ್ಷೇತ್ರ ರಣರಂಗದವರೆಗೂ ರಕ್ತದ ಸಾಗರವನ್ನು ಏರ್ಪಡಿಸಿ ಹಸ್ತಿನಾವತಿಯ ಮಣಿಮುಕುಟ ರಕ್ತ ಸಿಂಹಾಸನವನ್ನು ಆ ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಕೆಲವು ದುರ್ಯೋಧನ ನಿನ್ನ 99 ಮಂದಿ ಸಹೋದರರ ರಕ್ತದ ಓಕುಳಿ ಆಡುವ ಬಯಕೆ ಹೊತ್ತಾ ನನ್ನ ರಕ್ತಾಕ್ಷರದ ಉರಿಗಳನ್ನ ತಾಪಾರಿಸಿ ಸಾಮ್ರಾಟ್ ಪದವಿ ಪಟ್ಟ ಮುಕುಟವನ್ನು ಶಾರದಾಂಗಮಲ್ಲನೆಂದು ಮೆರೆಯುತ್ತಿರುವ ನಿನ್ನ ಮಸ್ತಕವು ರಕ್ತದ ಮಡುವಿನಲ್ಲಿ ಬಿದ್ದು ನಾಡಾಡುವುದು ನಾನೆಂದು ನೋಡುವೆನು. ಅದೇ ನನಗೆ ಆನಂದ, ಅದೇ ನನಗೆ ಮಹಾದಾನಂದ, ಅದೇ ನನಗೆ ಪರಮಾನಂದ. ವೇಳವ ಕುರುಕುಲದ ಕುನಿ, ಎಂದಿಗೆ ನಿನ್ನ ಸತಿ ಭಾನುಮತಿಯು ಮಂಡೆಗೆದರಿ ಮುಂಡೆಯಾಗಿ ನಿನ್ನ ಮೃತ ದೇಹದ ಮೇಲೆ ಬಿದ್ದು ಬಾಯ್ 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 ಪಡೆದುಕೊಳ್ಳುವಳು. ಅಂದೇ ನನಗೆ ತೃಪ್ತಿ, ಅಂದೇ ನನ್ನ ಸಹೋದರ ಆತ್ಮಕ್ಕೆ ಸಂತೃಪ್ತಿ, ಅಂದೇ ಈ ಶಕುನಿಯ ಸೇಡಿಗೆ ಪೂರ್ಣ ವಿಶ್ರಾಂತಿ. ಕೆಲವು ದುರ್ಯೋಧನ ಈ ರಾಜ್ಯ ನನ್ನದು, ಈ ದೇಶ ನನ್ನದು, ಈ ಸಾಮ್ರಾಜ್ಯ ನನ್ನದು, ಈ ಅಧಿಕಾರ ನನ್ನ ಮೆರುವೆಯಾ? ಎಲ್ಲಿಯವರೆಗೆ ನಿನ್ನ ಈ ಅಧಿಕಾರ? ಎಷ್ಟು ದಿನ ನಿನ್ನ ಈ ಅಧಿಕಾರ? ಅಧಿಕಾರ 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 ನನಗೆಂದು ಹುಟ್ಟಿ ಮೆರೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ನನಗೆಂದು ಹುಟ್ಟಿ ಮೆರೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನಿಜ ನಾನು ನೋಡುವೆ.
ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಮಾಡುವುದು ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಬುದೊಂದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಬುದೊಂದೇ ನನ್ನ ಮನದಲ್ಲಿ. ಇದು ನನ್ನದೇ ತಪ್ಪ, ಇಲ್ಲ ನಿನ್ನದೇ ತಪ್ಪ. ನಮ್ಮದೇ ತಪ್ಪ, ಇಲ್ಲ ನಿನ್ನದೇ ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಕೌರವ ಅಧಿಕಾರ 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 ನನಗೆಂದು ಹುಟ್ಟಿ ನೆರವೆಯ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ಶೂರದನವ ಹಿಡಿದು ನಿಲ್ಲುವ ವೀರಪಾತನೋ, ಶೂರದನವ ಹಿಡಿದು ನಿಲ್ಲುವ ವೀರಪಾತನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನೋ. ಪಾಪ ಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನೋ. ಸಿಡಿದೆದ್ದು ನಿಲ್ಲುವನು ಭೀಮಸೇನನೋ, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ ಗದೆಯಿಂದ ರುಂಡ ಮುಂಡ ಸೀಳು ಬಿಡುವೆನು, ತನ ಗದೆಯಿಂದ ರುಂಡ ಮುಂಡ ಸೀಳು ಬಿಡುವೆನು. ಇದು ನನ್ನದೇ ತಪ್ಪ, ಇಲ್ಲ ನಿನ್ನದೇ ತಪ್ಪ. ನನ್ನದೇ ತಪ್ಪ, ಇಲ್ಲ ನಿನ್ನದೇ ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಕೌರವ ಅಧಿಕಾರ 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 ನನಗೆಂದು ಹುಟ್ಟಿ ನೆರವೆಯ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ, ಇದು ನನ್ನದೇ ಒಡೆತ. ಕುರುಕುಲದ ರಣಕಲಿ, ಕುರುಕುಲದ ರಣಕಲಿ. ನೀನಾಗುವೆ ರಣದಂಗದಲ್ಲಿ ನಾರಾಬಲಿ. ಬೋರ್ಗರಿವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೆಬ್ಬಿಸಿ ದ್ವೇಷಾಗ್ನಿ ಜ್ವಾಲೆಯ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಲು ಸಿಡಿಲುಗಳ ಧರೆಯನ್ನ ಬಿರಿಯುವಂತೆ ಮಾಡಿ ಈ ನಿನ್ನ ಸಾಮ್ರಾಜ್ಯವು, ಈ ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿಯು ಸೃಷ್ಟಿಸಿದ ವಿಷದ ಕೃತಿಮ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ ಪಾಪಿ, ಕೊಚ್ಚಿ ಹೋಗಲಿ, ಕೊಚ್ಚಿ ಹೋಗಲಿ, ಕೊಚ್ಚಿ ಹೋಗಲಿ. ಬಂದಿದೆ ನೋಡೋದಕ್ಕೆ.
ಟೀ ತಾಗ್ತವ್ರ ಒಂದು ಟೀ ಒಂದು ಟೀ ಕೊಡು. ಪರಮಾತ್ಮ, ನಾನು ಮಾಡಿದ ಕರ್ಮದ ಫಲವು ನಿಶ್ಶೇಷವಾಗಿ ಎಂದಿಗೆ ಆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿಡುವನು? ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರು? ಯಾವಾತನ ಮಂಗಳ ಸ್ವರೂಪವು ಅನವರತ ನನ್ನ ಹೃದಯ ಮಂದಿರದಲ್ಲಿ ನೆಲೆಸಿರುವುದು? ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸಮಸ್ತಕ್ಕೂ ಕರ್ತನೂ ಆದಂತಹ ಅಂತಹ ಕರುಣಾನಿಧಿಯು, ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಆಸ್ಥಾನಕ್ಕೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ? ಪರಮಾತ್ಮ, ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ನಾನು ಈ ಕ್ಷೀರಪಾನದಿಂದಲೇ ಪ್ರಾಣವನ್ನು ಧರಿಸಿಟ್ಟುಕೊಂಡಿದ್ದೇನೆ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ವಾಸುದೇವ, ಕೃಷ್ಣ ಮುಕುಂದ, ಮಧುಸೂದನ, ಮುರಾರಿ, ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ, ಮೊರೆ ಕೇಳಿ ನೀ ಬಾರೆಯ ಭಕ್ತರ ಮೊರೆ ಆಲಿಸಿ, ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಿಜಮಾಲ. ಪರಮಾತ್ಮ, ರುಕ್ಮಿಣಿ ಲೋಲ ಪರಿಜಮಾಲ, ವರಗುಣಶೀಲ ವಸುದೇವ ಪಾಲ. ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ
ಪರಮಾತ್ಮ, ಧನ್ಯನಾದೆ ವಾಸುದೇವ, ಧನ್ಯನಾದೆ. ಪರಮಾತ್ಮ, ಪರಮಾತ್ಮ, ಪ್ರಥಮ ವಂದನವಯ್ಯ ಪರಮ ಪುರುಷ. ದಶವಂದನವಯ್ಯ ದಶರಥ ರಾಮನಂ ಓಲ್ವ. ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋವಿದೆಯರ ರಸ ಕೃಷ್ಣ. ಮುಕೋಟಿ ವಂದನವಯ್ಯ ಮುಚ್ಚುಕೊಂಡ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಃ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದಿ. ಅರಸಿದೆಯ ಅಂಧಕಾರ ಮನದಿ. ಅರಸಿದೆಯ ಅಂಧಕಾರ ಮನದಿ. ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ಪಾಲಗೆಡಲು ಲೀಲೆಯಿಂದಾಡುವ ಲೋಲಲೋಚನೆ ನೀನು ಬಂದೆಯ. ಪರಮಾತ್ಮ, ಪಾಲಗೆಡಲು ಲೀಲೆಯಿಂದಾಡುವ ಲೋಲಲೋಚನೆ ನೀನು ಬಂದೆಯ. ಕಡುಶಿಲೆಯಾದ ಈ ಜಡನ ಕರೆದು ಹರಿಯೇ. ಕಡುಶಿಲೆಯಾದ ಈ ಜಡನ ಕರೆದು ಹರಿಯೇ. ಭವ್ಯ ಮೂರುತಿಯ ಮಾಡಿದೆಯ. ಭವ್ಯ ಮೂರುತಿಯ ಮಾಡಿದೆಯ. ಕರಣ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಡನು ಕೊರಳಳು ಧರಿಸಿದೆಯ. ಕರಣ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲು ಧರಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಪರಮಾತ್ಮ, ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣರೂಪನೆ ನಿನ್ನ. ಹರಿಯನಂತ ಗುಣರೂಪನೆ ನಿನ್ನ ಚರಣವನ್ನು ಮನದೊಳಗೆ ಭಜಿಸುತ್ತಲಿ. ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.
ನಮಸ್ತೆ ನಮಃ. ಪರಮಾತ್ಮ, ವಿದುರ, ಸೌಖ್ಯವೇ? ಭೀಷ್ಮ ದ್ರೋಣಾದಿಗಳೆಲ್ಲರೂ ಕುಶಲವೇ ವಿದುರ? ಸರ್ವರಿಗೂ ಕ್ಷೇಮವು ಪರಮಾತ್ಮ. ಪರಮಾತ್ಮ ತಮ್ಮ ಅನುಗ್ರಹದಿಂದ ಸರ್ವರೂ ಕ್ಷೇಮ. ಆದರೆ ಈ ದೀನನ ಮೇಲೆ ದಯೆ ತೋರಿ ಹಿಂದಿಗೆ ದರ್ಶನವಿತ್ತೆಯ? ತಮ್ಮ ಬಾದುಧೂಳಿನಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು, ಈ ನನ್ನ ಜನ್ಮವು ಸಾರ್ಥಕವಾಯಿತು ದೇವ. ವಿದುರ, ನಿನ್ನ ಕೊಂಡಾಟವಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ದಣಿದು ಬಂದಿರುವೆನು. ನನಗೇನಾದರೂ ಆಹಾರವನ್ನು ಕೊಡುವಿದುರ? ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನು ಏನೆಂದು ಕೊಡಬಲ್ಲೆ ದೇವ? ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ತಂದೆ? ವಿದುರ, ನಾನಿಂದು ಯಾವ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿದ್ದಾಗ ನಿನ್ನ ಭಕ್ತಿ ಎಂಬ ಪಾಶವು ನನಗೆ ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಗೆ ಕರೆತಂದಿತು ವಿದುರ. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ವಿದುರ, ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯೋ ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, ಪರಮಾತ್ಮ, ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ವಿದುರ, ಪರಮಾತ್ಮ, ವಿದುರ, ಪರಮಾತ್ಮ, ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ, ವಿದುರ, ವಿದುರ.
ನನ್ನನ್ನೇ ಧ್ಯಾನಿಸುತ್ತಾ ಅನೇಕ ವರ್ಷಗಳಿಂದ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆಕೊಡುವ ಆಹಾರ ಪದಾರ್ಥಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದ ಜೀವಿಸುವ ನಿನ್ನ ಭಕ್ತಿಯು ನನಗೆ ತಿಳಿಯದೇ ವಿದುರ. ಅದಿರಲಿ, ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡುವಿದುರಾ? ಪರಮಾತ್ಮ, ಈ ದೇಹವೇ ತಮ್ಮದಾಗಿರುವಾಗ ದೀನನಾದ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ಏನು? ಗೋಮಾತೆಯ ಕ್ಷೀರವೇ ಅತ್ಯಂತ ಪ್ರಿಯವಾದ ಆಹಾರವು ನನಗೆ ಅದೇ ಅಲ್ಲವೇ? ಹಿಂದೆ ಕುಚೇಲನು ಬಹು ಪ್ರೀತಿಯಿಂದ ತಂದುಕೊಟ್ಟ ಅಮೃತಕ್ಕೆ ಸಮನಾದ ಅವಲಕ್ಕಿ ಸಾರವು ಈಗಲೂ ನನ್ನ ನೆನಪಿನಲ್ಲಿರುವುದು. ಅಲ್ಲದೆ ನಾನು ಹಿಂದೆ ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಕಚ್ಚಿ ಆರಿಸುತ್ತಿದ್ದ ಹಣ್ಣುಗಳ ರುಚಿಯಂತೂ ನಾನು ಮರೆಯುವಾಗಿಲ್ಲ. ಈಗ ನಿನ್ನಲ್ಲಿರುವ ಕ್ಷೀರವು ಅದಕ್ಕಿಂತಲೂ ಅತ್ಯುತ್ತಮವಾದುದಲ್ಲವೇ? ಎಲ್ಲಿ ಅದನ್ನೇ ಕೊಡು ವಿದುರ. ವಿದುರ, ವಿದುರ, ಏಕೆ ತವಕು ಪಡುತ್ತಿರುವೆ? ಏನಾಯ್ತು ವಿದುರ? ಪರಮಾತ್ಮ, ಏನೆಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವನ್ನು ಪ್ರಸಾದ ರೂಪದಲ್ಲಿ ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆನಲ್ಲ. ಏನು? ನನಗರ್ಪಿಸಿದೆಯಾ? ನನಗೆ ಅರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ ಪಾತ್ರೆಯನ್ನು ಕೊಡುವಿದ್ರ? ಪರಮಾತ್ಮ, ಸ್ವೀಕರಿಸಿ. ನೋಡಿದ್ಯಾ ವಿದ್ರ? ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲ ಎಂದು ಹೇಳುವೆಯಲ್ಲ, ನೀನೆಂತ ಸುಳ್ಳುಗಾರನಯ್ಯ. ಪರಮಾತ್ಮ, ಇದರಲ್ಲಿರುವ ಕ್ಷೀರದಿಂದ ತಮ್ಮ ತುದಿನಾಲಿಗೆಯೂ ನೆನೆಯುವುದಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ? ನೋಡುತ್ತಿರು. ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲ ಎಂದು ಹೇಳುವೆಯಲ್ಲ, ನೀನು ನನಗೆ ಕೊಟ್ಟ ಕ್ಷೀರವು ತೃಪ್ತಿಯಾಗಿ ಭಕ್ತಿ ಎಂಬ ಕ್ಷೀರ ಸಾಗರವೇ ಉಕ್ಕಿಯೇರುತ್ತಿರುವುದು ಅಲ್ಲಿ ನೋಡು ವಿದುರ. ಆಹಾ ಪರಮಾತ್ಮ, ಧನ್ಯನಾದೆ ವಾಸುದೇವ, ಧನ್ಯನಾದೆ. ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ.
ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವು ಬಲುಹಮರ ಪಾಮರದೊಳು ನೀ ಕರುಣೆಯ ತೋರೆ ಪಾಮರದೊಳು ನೀ ಕರುಣೆಯ ತೋರೆ ಕಾಮತನಿಗೆ ದಾಮೋದರ ಕಾಮತನಿಗೆ ದಾಮೋದರ ಸಾಗರ ಜಯನ ಶಿರಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಜಯನ ಕ್ಷೀರಸಾಗರ ಜಯನ ಸಾಗರ ಜಯನ ಕ್ಷೀರಸಾಗರ ಜಯನ ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದಿ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು ಪರಮಾತ್ಮ, ಧನ್ಯರು. ಪರಮಾತ್ಮರ ತಾವು ದಯಮಾಡಿದ ಕಾರಣವನ್ನು ತಿಳಿಸಬೇಕು. ವಿದುರ, ನಾನು ಇಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಲ್ಲಿ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ದೇವ. ವಿದುರ, ನಾನು ಇಂದು ನನ್ನ ಸೋದರತ್ಯಾದ ಕುಂತಿ ದೇವಿಯನ್ನು ನೋಡಿಕೊಂಡು ಆಕೆಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು. ವಿದುರ, ನೀನು ಸಹ ಅಲ್ಲಿಗೆ ಬಾ. ಆಗಬಹುದು ಪರಮಾತ್ಮ. ಅಲ್ಲಿ ಒಂದು ವಿಚಿತ್ರವು ನಡೆಯುವುದು, ಅದನ್ನು ನೀನು ಸಹ ನೋಡುವಿ. ಆಗಬಹುದು ಪರಮಾತ್ಮ. ಹಾ ವಿದುರ, ಮರೆತಿದ್ದೆನು. ನೀನು ಬರುವಾಗ ನಿನ್ನ ಬಳಿ ಇರುವ ಆ ಸರ್ವೋತ್ತಮವಾದ ಧನಸ್ಸನ್ನು ತೆಗೆದುಕೊಂಡು ಅಲ್ಲಿಗೆ ಬಾ ವಿದುರ. ಆಗಲಿ ಪರಮಾತ್ಮ. ಪರಮಾತ್ಮ, ಜಗದ ಜೀವನದ ನೀನು ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಪರಮಾತ್ಮ. ನಿಗಮ ಗೋಚರನಿ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನಿ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರಳು ಬಲ್ಲವರಿಲ್ಲ ಜಗದ ಜೀವರಳು ಪವನಿಗೆ ತಿಲುಕಿದ ಪ್ರಾಂತಿಯ ಮನೋಜರ. ಪರಮಾತ್ಮ, ಪವನಿಗೆ ತಿಲುಕಿದ ಪ್ರಾಂತಿಯ ಮನೋಜರ ಪವನಿಗೆ ತಿಲುಕಿದ ಪ್ರಾಂತಿಯ ಮನೋಜರ ಪವರೋಗ ವೈದ್ಯ. ವಿದುರನು ನನ್ನ ಧ್ಯಾನದಲ್ಲಿ ಮಗ್ನನಾಗಿರುವನು. ವಿದುರ, ನಿನಗೆ ಮಂಗಳವಾಗಲಿ. ನಾನಿನ್ನು ಬರುವೆನು.
ವಾಸುದೇವ, ಶ್ರೀಹರಿ, ನಾರಾಯಣ, ಪರಮಾತ್ಮ, ಈ ದೀನನಾದ ನನ್ನನ್ನು ಬಿಟ್ಟು ಹೊರಟೆ ಹೋದೆಯ ತಂದೆ, ಹೊರಟೆ ಹೋದೆಯ. ಎಲ್ಲವೂ ನಿನ್ನ ಮಾಯೆಯಲ್ಲವೇ? ಎಲ್ಲವೂ ನಿನ್ನ ಮಾಯವಲ್ಲವೇ? ಭವರೋಗ ವೈದ್ಯ, ನೀ ಪರಿಪಾಲಿಪ ಜಗದ ಜೀವನದಾತನು ನೀನು, ಜಗದ ಜೀವನದ ದಾತನು ನೀನು. ಶ್ರೀಕೃಷ್ಣ ಪರಮಾತ್ಮರು ಹೇಳಿದ ಹಾಗೆ ಆ ಸರ್ವೋತ್ತಮವಾದ ಧನುಸ್ಸನ್ನು ತೆಗೆದುಕೊಂಡು ನಾನೀಗಲೇ ದುರ್ಯೋಧನ ಆಸ್ಥಾನಕ್ಕೆ ಹೊರಡುವೆನು.